ಅಂತಹ ಸುಯೋಗ ನನ್ನ ಅಣೆಯಲ್ಲಿ ಬರೆದಿದೆಯೇ ಭಾನು. ಗುಣವಂತರಾದ ಪಾಂಡವರನ್ನು ದೂದಿನ ನೆಪದಿಂದ ಅರಣ್ಯ ಕಟ್ಟಿದೆ. ಧರ್ಮದ ಅಂತಳಾದ ಸಹೋದರಿಯಂತಿರುವ ದ್ರೌಪದಿಯನ್ನು ನನ್ನ ತೊಡೆಯ ಮೇಲೆ ಕೂಡುಬಾ ಎಂದು ಬೊಗಳಿದ ಪಾಪದ ಪುಂಜ ನಾನು, ತೇಜೋ ಪುಂಜನಲ್ಲ. ಹಿರಿಯರನ್ನು ಹೀಯಾಳಿಸಿದೆ, ದ್ರೋಣರನ್ನು ದೂರಿ ಕಂಡುಕೊಂಡೆ, ಭೀಷ್ಮರನ್ನು ಬೈದುಕೊಂಡೆ, ಅಶ್ವತ್ಥಾಮನನ್ನು ಅಲ್ಲಗಳೆದೆ. ಕರ್ಣ, ಶಕುನಿ ನನ್ನ ಕುಲ ನನ್ನ ಮತದವರೆಂದು ನಂಬಿಕೊಂಡು ಸರ್ವಸ್ವವನ್ನು ಸುಟ್ಟುಕೊಂಡೆ. ಎನೋ ಕರ್ಣ, ಜಗತ್ತೆಲ್ಲ ನಿನ್ನನ್ನು ಸೂತಪುತ್ರನೆಂದು ಜರಿಯುತ್ತಿದ್ದಾಗ ಅಂಗ ದೇಶದ ಅರಸತ್ತಿಗೆಯನ್ನು ಕಟ್ಟಿ ಜಗದ ಬಾಯಿಗೆ ಬೆಡಿಗೆ ಜಡಿದೆನಲ್ಲವೋ. ಊಟ ನಿನ್ನೊಡನೆ, ಆಟ ನಿನ್ನೊಡನೆ. ಕರ್ಣ ದುರ್ಯೋಧನನ ಸ್ನೇಹವನ್ನು ಜಗತ್ತೇ ಸ್ಮರಿಸುತ್ತಿತ್ತು. ಆದರೆ ಕರ್ಣ, ತೊಟ್ಟ ಬಾಣ ತೊಡುವುದಿಲ್ಲವೆಂಬ ನಿನ್ನ ನಾಲಿಗೆಗೆ ಬೆಲೆ ಕೊಟ್ಟೆಯಲ್ಲದೆ ಈ ದುರ್ಯೋಧನನ ಸ್ನೇಹಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡಲಿಲ್ಲವಲ್ಲೋ. ಓ ಜಗತ್ತೇ, ಕಣ್ತೆರೆದು ನೋಡಿ ಈ ದುರ್ಯೋಧನನ ದುಸ್ಥಿತಿಯನ್ನು. ಓ ಜಗತ್ತೇ, ಕಿವಿ ತೆರೆದು ಕೇಳಿ ಈ ದುರ್ಯೋಧನನ ವಾಣಿಯನ್ನು. ಕೇವಲ ಗುಣಕ್ಕಲ್ಲದೆ ಮತಕ್ಕಲ್ಲ, ಕುಲಕ್ಕಲ್ಲ, ಗೌರವದ ಹಿರಿಪಟ್ಟ